नमस्कार कंप्लीट न्यूज के स्वागत नानु चेतन हुगार हासन अरसिकेरे क्षेत्र टिकेट विचार के संबंध गौड़ जो एरडु गंटे काला चर्चे अरसिकेरे टिकेट बगे नाले अंतिम निर्धार तक हासन अरसिकेरे क्षेत्र टिकेट विचार के संबंध देवेगौड़ जो एरडु गंटे काला चर्चे अरसिकेरे टिकेट बगे नाले अंतिम निर्धार गोत्तागुत्ते एनागुत्ते एनु अंत हिंदुळिदिरुवंत समाज अशोक के टिकेटली घोषणे आगे अरे येलो वो कड़ी एन आर् संतोष कूड़ा आकांक्षी आगे जे डी एस बंद बीजेपी टिकेट आकांक्षी आगद एन आर् संतोष माजी प्रधानी देवेगौड़ भेटी पद्मनाभ नगर निवास के भेटी देवेगौड़ आशीर्वाद पड़े एन आर् संतोष जे डी एस स्पर्धे मोदे अवकाशव दौडगौड़ हत्र अद्रेगे अशोक के टिकेट घोषणे आगदलवा सो ना देवेगौड़ अंतिम निर्धारव घोषणे मतरे अंत एच डी रेवण कण्डू अस्टे संतोष अस्टे देवेगौड़ यार हेतर अदे अंतिम दीनि ना वोटल इन तगी इंत वो सुगार अब देवेगौड़ेनारे हुषार रही सदराम बंद नोडर बोमाय बंद नोडर यद्यूरपन बंद नोडर इवन हद्द वर्ष देवेगौड़ इवन अन्न इवन साके नानु देवेगौड़ हुषार बंद नोड़वल इंत वह इवन ना जीवन नोड़ नानु अशोक यार देवेगौड़े नानिबू कई बिड़ल नान कूतकनी बेगे तीर्मानी गायता और कूतकोतर देवेगौड़ कूत पाप अशोक हिंदू समाज और अद्क नानती नी अल अर्शक उत्तर यार यार उत्तर आम इवत देवेगौड़ तीर्मान नानेन तीर्मान मेले विचार के संबंध पटे मत महित पड़ीता हमोण नम प्रतिनिधि गंगाधर लाइव जॉयन आगे गंगाधर एन आर संतोष विचार नोड़े तुम अतंत्र स्थिति कानता है सद्यद मटिगे याकंद्रे बीजेपी टिकेट आकांक्षी आगे यद्यूरपन आप्तर आगद एलो कड़े बसवराज टिकेट हो बढ़िया मत अरसिकेरे टिकेट आकांक्षी आगे अंदर अली टिकेट केल्तर आलरे अली टिकेट कूड़ा घोषणे आगे ना देवेगौड़ ना निर्धार हेती सो ऐनबूब नेक्स्ट डेवलपमेंट अगर एस चेतन प्रमुख अरसिकेरे विधानसभा क्षेत्र प्रमुख जे डी एस विधानसभा क्षेत्र तेजक बहुमुख्यवाद अदरलू प्रमुख शिवलिंगेगौड़ विरुद्ध एच डी रेवण्ण वग्दावे याद कारणकू बारी शिवलिंगेगौड़ बार विरुद्ध प्रबल अभ्यर्थिया हाको रेवण्णर ऐखाचार आगे अदर रीतली बीजेपी कटि बेस अरसिकेरे एन आर संतोष टिकेट कूड़ा सिखिल असमधानित अतंत्र स्थित संतोष देवेगौड़ भेटी रेवण्णवर नेतृत्व में सुमार ओंदूवरे गंटे देवेगौड़ जो चर्चा प्रमुख आगुहोगे मत मुद्दा हासन आगे मत अरसिकेरे राजकीय विद्यमान बहुत बहुत चर्चा प्रमुख याकंद्रे संतोष बरकू मुन्ना अली अरसिकेरे अभ्यर्थी अशोक अंत हिगी जो कुल्कु इबरूकुत इन कूड़ा अदर इन अंत के अंदर यार अभ्यर्थी बहुत इन फैनलाइज आगे ना मत और कूड़ा बरोदे ना बहुत ना मध्यान अथवा संजे वे अरसिकेरे जे डी एस अभ्यर्थी यार अधिकृत आसबीव अब देवेगौड़े अंतिम तीर्मान तेजर अंत एच डी रेवण्णवर हेल्ता बहुमुख्यवा इष्ट दिन साकु चर्चे कुतूहल के कारणकर्त हासन विधानसभा क्षेत्र अद्वान प्रमुख मध्यान पट्टी पट्टी अभ्यर्थी पट्टी हासन अभ्यर्थी सामान्य कार्यकर्ता स्वरूप रेवण्णवर जोतल कुल्सको एच डी कुमारस्वामी अभ्यर्थिया घोषणा प्रमुख अरसिकेरे अभ्यर्थी फैनल कूड़ा अरसिकेरे खाली आगे बिटलूत सुमार गंटे चर्चा ना बहुमुख्यवा ना यी देवेगौड़ तीर्मान तेजर अंत आंत सदर्भ रेवण्णवर अशोक
ಕಾರಣಕ್ಕೂ ಬಿಟ್ಕೊಡೋದಿಲ್ಲ. ಅವನು ನನ್ನ ಸಹೋದರ, ಅವನು ಕೂಡ ಈ ಶಿವಲಿಂಗೇಗೌಡ ಸೋಲ್ಸೋಕೆ ಪ್ರಬಲ ಅಭ್ಯರ್ಥಿ ಬೇಕು ಅನ್ನೋ ನಿಟ್ಟಿನಲ್ಲಿ ಅವರ ಪರವಾಗಿ ಕೂಡ ಮಾತನಾಡಿದ್ರು. ಆದರೆ ಬಹುತೇಕವಾಗಿ ಇಲ್ಲಿನ ವಿದ್ಯಮಾನಗಳು ಆ ಚರ್ಚೆಗಳನ್ನು ನೋಡೋದಾದ್ರೆ ಬಹುತೇಕವಾಗಿ ಎನ್ಆರ್ ಸಂತೋಷ್ ಅವರಿಗೆ ಅರಸೀಕೆರೆ ವಿಧಾನಸಭಾ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಘೋಷಣೆ ಮಾಡುವಂತಹ ಸಾಧ್ಯತೆಗಳು ದಟ್ಟವಾಗಿರುವಂತದ್ದು. ಅದು ನಾಳೆ ಸ್ಪಷ್ಟವಾದಂತಹ ಚಿತ್ರಣ ಅರಸೀಕೆರೆ ಯಾರು ಅಂತ ಕೂಡ ಗೊತ್ತಾಗುತ್ತೆ. ಈಗ ಸದ್ಯ ಅಶೋಕ್ ಅವರನ್ನ ಅಭ್ಯರ್ಥಿ ಅಂತ ಏನು ಅವರು ಜೆಡಿಎಸ್ ಹೇಳಲಾಗಿತ್ತು, ಈಗ ಅವರನ್ನ ಮನವೊಲಿಸಬೇಕು. ಮತ್ತೆ ಅವರು ಹಿಂದೆ ಯಾರು ಅಲ್ಲಿ ಜೆಡಿಎಸ್ ಪಕ್ಷವನ್ನ ಕಟ್ಟಿ ಬೆಳೆಸಿದಂತ ಕಾರ್ಯಕರ್ತರು ಮೂಲ ಕಾರ್ಯಕರ್ತ ಇದ್ದಾರೆ, ಅವರನ್ನು ಕೂಡ ಮಾತನಾಡಿಕೊಂಡು ಅವರನ್ನು ಕೂಡ ಎನ್ಆರ್ ಸಂತೋಷ್ ಜೊತೆ ಕಳಿಸ್ಕೊಳ್ಬೇಕಂದ್ರೆ ಅವಕ್ಕೆ ಸಮಯ ಕೂಡ ಇಡುವಂತದ್ದು. ಹೀಗಾಗಿ ಅವರನ್ನ ಜೊತೆ ಮಾತನಾಡಿ ಅನಂತರ ನಾಳೆ ಸಂಜೆ ವೇಳೆಗೆ ಅಭ್ಯರ್ಥಿ ಫೈನಲ್ ಮಾಡಕ್ಕೆ ದೇವೇಗೌಡರ ತೀರ್ಮಾನಕ್ಕೆ ಬಿಟ್ಟಿದ್ದಾರೆ. ಆದ್ರೆ ಇದೇ ಸಂದರ್ಭದಲ್ಲಿ ಇನ್ನೊಂದು ವಿಚಾರ ನೋಡೋದಾದ್ರೆ, ಈಗ ಅರಸೀಕೆರೆಗೆ ಅಶೋಕ್ಗೆ ಟಿಕೆಟ್ ಘೋಷಣೆ ಆಗಿದೆಯಲ್ಲ, ಇನ್ ಕೇಸ್ ಏನಾದ್ರೂ ಈಗ ಎನ್ಆರ್ ಸಂತೋಷ್ಗೆ ಅಲ್ಲಿ ಟಿಕೆಟ್ ಕೊಟ್ರೆ ಇನ್ನು ಅಶೋಕ್ಗೆ ಏನ್ ಮಾಡ್ಬೋದು ಅಂದ್ರೆ ಬೇರೆ ಕ್ಷೇತ್ರ ಏನಾದ್ರೂ ಆಯ್ಕೆ ಮಾಡ್ತಾರಾ ಅಥವಾ ಬೇರೆ ಸ್ಥಾನಮಾನ ಏನಾದ್ರೂ ಕೊಡ್ತಾರಾ? ಯಾಕಂದ್ರೆ ಅವರು ಕೂಡ ಬಂಡಾಯ ಹೇಳ್ಬೋದಲ್ಲ. ಎಸ್, ಅದೇ ಅವರನ್ನ ಮನವೊಲಿಸುವಂತ ಪ್ರಯತ್ನದಲ್ಲೇ ಈಗ ರೇವಣ್ಣ ಅವರು ಇರುವಂತದ್ದು. ಜೊತೆಗೆ ದೇವೇಗೌಡರು ಕೂಡ ಅವರ ಮನವೊಲಿಸುವಂತ ಪ್ರಯತ್ನವನ್ನ ಮಾಡಿದ್ದಾರೆ. ಆದ್ರೆ ಇಬ್ಬರಲ್ಲೂ ಕೂಡ ಅವರ ಏನ್ ಹೇಳ್ತಾರೆ ಅಂದ್ರೆ ಅಶೋಕ್ ಅವರು ಹೇಳುವಂತ ಮಾತೇನು, ಮತ್ತೆ ಇಲ್ಲಿ ಎನ್ಆರ್ ರಮೇಶ್ ಅವರನ್ನ ಶಿವಲಿಂಗೇಗೌಡರ ವಿರುದ್ಧವಾಗಿ ನಿಂತ್ಕೊಂಡ್ರೆ ಅವರ ಪ್ರಬಲ ಅಭ್ಯರ್ಥಿಯಾಗಿ ಆಗುವಂತದ್ದು, ಈ ಎಲ್ಲಾ ಒಂದು ಚರ್ಚೆಗಳನ್ನ ದೇವೇಗೌಡರು ಆಲಿಸಿರುವಂತದ್ದು. ಅಲ್ಲಿ ಸಂದರ್ಭದಲ್ಲಿ ಅಂದ್ರೆ ರೇವಣ್ಣ ಅವರು ಮಾತನಾಡುವಂತಹ ಸಂದರ್ಭದಲ್ಲಿ ಅಶೋಕ್ ಅವರನ್ನ ಯಾವುದೇ ರೀತಿ ನಾನು ಮೋಸ ಮಾಡೋದಿಲ್ಲ, ಅವರನ್ನ ನನ್ನ ಜೊತೆಯಲ್ಲಿ ಇಟ್ಕೊಳ್ತೀನಿ, ಒಳ್ಳೆ ಸ್ಥಾನಮಾನ ಸಿಗುತ್ತೆ ಅನ್ನೋ ನಿಟ್ಟಿನಲ್ಲಿ ಅವರ ಪರವಾಗಿ ಒಕ್ಕಲತನ ಮಾಡಿರುವಂತದ್ದು, ಅಂದ್ರೆ ಅವರ ಪರವಾಗಿ ಮಾತನಾಡಿರುವಂತದ್ದು. ಈ ವಿದ್ಯಮಾನಗಳನ್ನ ನೋಡೋದಾದ್ರೆ ಅಶೋಕ್ ಅವರು ಯಾವುದೇ ರೀತಿ ಬಂಡಾಯ ಹೋಗುವಂತ ಲಕ್ಷಣಗಳು ಯಾವುದೇ ರೀತಿ ಇಲ್ಲ. ಅವರು ದೇವೇಗೌಡರು ಮತ್ತೆ ರೇವಣ್ಣ ಅವರ ತೀರ್ಮಾನಕ್ಕೆ ಬದ್ಧರಾಗಿರುವಂತದ್ದು. ಓಕೆ, ಥ್ಯಾಂಕ್ ಯು ಗಂಗಾಧರ್ ನಿಮ್ಮೆಲ್ಲ ಡೀಟೇಲ್ಸ್ಗೆ. ಬಿಜೆಪಿ ಬಂಡಾಯ ಕಾಂಗ್ರೆಸ್ಗೆ ಮಾತ್ರ ವರವಾಗಿಲ್ಲ, ಜೆಡಿಎಸ್ ಪಾಲಿಗೂ ಕೂಡ ವರ ಎನಿಸಿದೆ. ಇವತ್ತು ಜೆಡಿಎಸ್ ಕಚೇರಿ ಜನರಿಂದ ತುಂಬಿ ತುಳುಕ್ತಾ ಇತ್ತು. ಕುಟುಂಬ ಸಮರಕ್ಕೆ ಸಿಕ್ಕಿದ್ದ ಕ್ಷೇತ್ರಗಳಿಗೂ ಟಿಕೆಟ್ ಘೋಷಣೆ ಮಾಡುವ ಮೂಲಕ ಎರಡನೇ ಪಟ್ಟಿ ರಿಲೀಸ್ ಮಾಡಿದೆ ಜೆಡಿಎಸ್. ಜೆಡಿಎಸ್ನಲ್ಲಿ ಸಹೋದರರಿಗೆ ಸವಾಲು ಎನಿಸಿದ್ದ ಹಾಸನ ಕ್ಷೇತ್ರದ ಟಿಕೆಟ್ ಘೋಷಣೆಯಾಗಿದೆ. ಸಾಮಾನ್ಯ ಕಾರ್ಯಕರ್ತನಿಗೆ ಟಿಕೆಟ್ ಎಂದಿದ್ದ ಕುಮಾರಸ್ವಾಮಿ ಕೊನೆಗೂ ಸ್ವರೂಪ್ ಪ್ರಕಾಶ್ಗೆ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ಪಕ್ಕದಲ್ಲಿ ರೇವಣ್ಣನನ್ನು ಕೂರಿಸಿಕೊಂಡೇ ಟಿಕೆಟ್ ಬಿಡುಗಡೆಯಾಗಿದೆ. ಈ ಮೂಲಕ ಎರಡನೇ ಪಟ್ಟಿಯಲ್ಲಿ 50 ಜನರಿಗೆ ಟಿಕೆಟ್ ನೀಡಲಾಗಿದೆ. ನಮಗೆ ಬೇಕಾದ ಇವತ್ತು ರಾಜ್ಯದಲ್ಲಿ ಕುಮಾರನ ಮುಖ್ಯಮಂತ್ರಿ ಆಗಬೇಕು, ಇಡೀ ಕುಟುಂಬ ನಾವು ಕುಮಾರನ ಮುಖ್ಯಮಂತ್ರಿ ಆಗಬೇಕು ಅನ್ನೋದು ಒಂದು. ಬೆಳಿಗ್ಗೆ ಭವಾನಿ ರೇವಣ್ಣ ಅವರೇ ನನ್ನ ಜೊತೆಯಲ್ಲಿ ಚರ್ಚೆ ಮಾಡಿದ್ದಾರೆ. ರೇವಣ್ಣ ಅವರು ನಾವು ಕೂತು ಚರ್ಚೆ ಮಾಡಿ ನಮ್ಮ ಕುಟುಂಬದ ಎಲ್ಲ ಸದಸ್ಯರ ಸಹಮತದೊಂದಿಗೆ ಸ್ವರೂಪ್ ಪ್ರಕಾಶ್ ಅವರನ್ನ ಹಾಸನದ ಅಭ್ಯರ್ಥಿಯಾಗಿ ಆಯ್ಕೆ ಮಾಡಿದ್ದೇವೆ. ಹಾಸನ ಟಿಕೆಟ್ ಘೋಷಣೆ ಆಗುತ್ತಿದ್ದಂತೆ ಹಾಸನದಲ್ಲಿ ಸಂಭ್ರಮ ಮನೆ ಮಾಡಿತ್ತು. ಸ್ವರೂಪ್ ಬೆಂಬಲಿಗರು ಹಾಗೂ ಜೆಡಿಎಸ್ ಕಾರ್ಯಕರ್ತರು ಸ್ವರೂಪ್ ಮನೆ ಬಳಿ ಸಿಹಿ ಹಂಚಿ ಕುಣಿದು ಕುಪ್ಪಳಿಸಿದ್ರು. ನನಗೆ ದೇವೇಗೌಡರು, ಕುಮಾರಸ್ವಾಮಿ, ರೇವಣ್ಣನವರು ಟಿಕೆಟ್ ನೀಡಿದ್ದಾರೆ, ನಾವು ಟಿಕೆಟ್ ಫೈಟ್ ನಡೆಸಿಲ್ಲ, ಮಾಜಿ ಸಚಿವ ರೇವಣ್ಣನವರನ್ನ ಭೇಟಿ ಮಾಡಿ ಆಶೀರ್ವಾದ ಪಡೆಯುತ್ತೇನೆ ಎಂದಿದ್ದಾರೆ. ಎಚ್ ಡಿ ದೇವೇಗೌಡ ಸಾಹೇಬರು ಮತ್ತು ರಾಜ್ಯಾಧ್ಯಕ್ಷರಾದಂಥ ಸಿಎಂ ಇಬ್ರಾಹಿಂ ಅವರು, ಎಚ್ ಡಿ ಕುಮಾರಸ್ವಾಮಿ ಅವರು, ಎಚ್ ಡಿ ರೇವಣ್ಣ ಅವರು, ನಮ್ಮ ಸಂಸದ ಪ್ರಜ್ವಲ್ ರೇವಣ್ಣ ಅವರು, ಶಿವರಾಜ್ ರೇವಣ್ಣ ಅವರು ಹಾಗೂ ಭವಾನಿ ಮೇಡಮ್ ಎಲ್ಲ ಆಶೀರ್ವಾದದೊಂದಿಗೆ ಮತ್ತು ಜಾತ್ಯತೀತ ಜನತಾದಳ ಪಕ್ಷದಿಂದ ನನ್ನ ಅಭ್ಯರ್ಥಿಯಾಗಿ ದೇವೇಗೌಡ ಸಾಹೇಬರು, ಸಿಎಂ ಇರುವ ರೇವಣ್ಣ ಸಾಹೇಬರು ಕೂಡ ಖಂಡಿತವಾಗ್ಲೂ ನನ್ನೆಲ್ಲರಿಗೂ ಚುನಾವಣೆ ಆಗ್ತೀನಿ ಮೊದಲನೇ ಪಕ್ಷಕ್ಕೆ. ಇನ್ನು ನಿನ್ನೆಯಷ್ಟೇ ಕಾಂಗ್ರೆಸ್ನಿಂದ ಜೆಡಿಎಸ್ಗೆ ವಾಪಸ್ಸಾಗಿದ್ದ ವೈಎಸ್ವಿ ದತ್ತ ಬಗ್ಗೆ ಕುಮಾರಸ್ವಾಮಿ ವ್ಯಂಗ್ಯವಾಡಿದ್ರು. ವಿಶೇಷ ಅಂದ್ರೆ ಇವತ್ತು ಕುಮಾರಸ್ವಾಮಿಯೇ ಟಿಕೆಟ್ ಘೋಷಣೆ ಮಾಡಿದ್ದಾರೆ. ದೊಡ್ಡವರು ಅವರು ದೊಡ್ಡವರು, ನಾನು ಅವರಷ್ಟು ದೊಡ್ಡ ವ್ಯಕ್ತಿ ಅಲ್ಲ. ಕಡೂರು ಶ್ರೀ ವೈಎಸ್ವಿ ದತ್ತ. ಟಿಕೆಟ್ ಘೋಷಣೆಗೂ ಮುನ್ನ ಜೆಡಿಎಸ್ ಪಕ್ಷಕ್ಕೆ ಹಲವು ನಾಯಕರು ಸೇರ್ಪಡೆಯಾದ್ರು. ಮಂಗಳೂರು, ಉತ್ತರ ಕನ್ನಡ, ತುಮಕೂರು, ಚಿತ್ರದುರ್ಗ ಸೇರಿದಂತೆ ಹಲವು ನಾಯಕರಿಗೆ ಮಾಜಿ ಸಿಎಂ ಕುಮಾರಸ್ವಾಮಿ ಹಾಗೂ ರಾಜ್ಯಾಧ್ಯಕ್ಷ ಸಿಎಂ ಇಬ್ರಾಹಿಂ ಪಕ್ಷಕ್ಕೆ ಬರಮಾಡಿಕೊಂಡ್ರು. ಚಿಕ್ಕಮಗಳೂರು ಜಿಲ್ಲೆ ಮೂಡಿಗೆರೆಯ ಎಂಪಿ ಕುಮಾರಸ್ವಾಮಿ, ಚಿತ್ರದುರ್ಗದ ಕಾಂಗ್ರೆಸ್ ನಾಯಕ, ವಿಧಾನ ಪರಿಷತ್ ಮಾಜಿ ಸದಸ್ಯ ರಘು ಆಚಾರ್, ಜೇವರ್ಗಿಯ ಮಾಜಿ ಶಾಸಕ ದೊಡ್ಡಪ್ಪಗೌಡ ಪಾಟೀಲ್, ಶಹಾಪುರದ ಮಾಜಿ ಶಾಸಕರಾದ ಗುರುಲಿಂಗಪ್ಪ ಗೌಡ, ಕಾರವಾರದ ಚೈತ್ರಾ ಕೊಡೇಕರ್, ಪಾವಗಡದ ಶ್ರೀರಾಮ್, ಮಾಯಕೊಂಡದ ಸವಿತಾಬಾಯಿ, ದಿವ್ಯಪ್ರಭಾ ಗೌಡ ಸೇರಿದಂತೆ ನೂರಾರು ಪ್ರಮುಖ ನಾಯಕರು ಜೆಡಿಎಸ್ ಪಕ್ಷವನ್ನು ಸೇರ್ಪಡೆಯಾದರು. ಪಕ್ಷ ಸೇರ್ಪಡೆ ಕಾರ್ಯಕ್ರಮದ ಬಳಿಕ ಮಾತನಾಡಿದ ಮಾಜಿ ಸಿಎಂ ಕುಮಾರಸ್ವಾಮಿ, ವಿವಿಧ ಪಕ್ಷಗಳನ್ನು ತೊರೆದು ಜೆಡಿಎಸ್ ಪಕ್ಷಕ್ಕೆ ನಾಯಕರು ಸೇರ್ಪಡೆಯಾಗುತ್ತಿದ್ದಾರೆ. ನಮ್ಮ ಪಕ್ಷದ ಶಕ್ತಿ ಏನು ಎಂಬುದು ಎಲ್ಲರಿಗೂ ಮನವರಿಕೆ ಆಗುತ್ತಿದೆ. ಉತ್ತರ ಕರ್ನಾಟಕದಲ್ಲಿ ಜೆಡಿಎಸ್ಗೆ ಶಕ್ತಿ ಇಲ್ಲ ಎಂದು ಅಪಪ್ರಚಾರ ಮಾಡುತ್ತಿದ್ರು, ಈಗ 40 ಸ್ಥಾನಕ್ಕೂ ಹೆಚ್ಚು ಸ್ಥಾನ ಗೆದ್ದರೂ ಅಚ್ಚರಿ ಇಲ್ಲ ಎಂದಿದ್ದಾರೆ. 123 ಗುರಿಯನ್ನು ಇಟ್ಟು ಹೊರಟಿದ್ದೇವೆ ಅಂದಾಗ ಬಹಳ ಜನ ಅದರ ಬಗ್ಗೆ ಲಘುವಾಗಿ ಮಾತಾಡಿದ್ದಾರೆ.
ಎಲ್ಲಿ ಪಕ್ಷಕ್ಕೆ 15 ಸೀಟ್ ಬರುತ್ತೋ 20 ಸೀಟ್ ಬರುತ್ತೋ ಈ ರೀತಿಯ ಒಂದು ಮಾತುಗಳೇನಿತ್ತು. ಅದೇ ವ್ಯಕ್ತಿಗಳು ಅದೇ ಒಂದು ಸಮೀಕ್ಷೆಗಳು ಈಗ 40-60ರವರೆಗೂ ಹೋಗಿದ್ದಾರೆ. ಈಗ ಜೆಡಿಎಸ್ ಪಕ್ಷದ ಶಕ್ತಿ 40-60 ಅಂತಕ್ಕಂತ ಒಂದು ವಾತಾವರಣ ಈಗ ಚರ್ಚೆ ಏನಾಗ್ತಾ ಇದೆ. ಸಾಕಷ್ಟು ಬೆಳವಣಿಗೆ ಬಳಿಕ ಜೆಡಿಎಸ್ ಕೂಡ ಪ್ರಬಲ ಪಕ್ಷವಾಗಿ ಹೊರಹೊಮ್ಮುತ್ತಾ 2ನೇ ಪಟ್ಟಿ ರಿಲೀಸ್ ಆಗಿದೆ. ಪಕ್ಷಾಂತರಗಳಿಂದ ಚುನಾವಣೆಯಲ್ಲಿ ಯಾವ ಮಟ್ಟದಲ್ಲಿ ಸಹಕಾರಿ ಅನ್ನೋದನ್ನ ಕಾದು ನೋಡಬೇಕು. ಬ್ಯೂರೋ ರಿಪೋರ್ಟ್, ನ್ಯೂಸ್ 18. ಇನ್ನು ತೀವ್ರ ಕುತೂಹಲ ಕೆರಳಿಸಿದ ಜೆಡಿಎಸ್ ಹಾಸನ ಟಿಕೆಟ್ ಈಗ ಸ್ವರೂಪ ಹಾಲಾಗಿದೆ. ಪಕ್ಷದ ಹಿತದೃಷ್ಟಿಯಿಂದ ಒಮ್ಮತದ ನಿರ್ಧಾರ ತೆಗೆದುಕೊಂಡು ಸ್ವರೂಪ್ಗೆ ಆಯ್ಕೆ ಮಾಡಿರುವ ಕಾರಣಕ್ಕೆ ಸ್ವರೂಪ್ ಬೆಂಬಲಿಗರು ಸಂಭ್ರಮಾಚರಣೆಯನ್ನು ಆಚರಣೆ ಮಾಡಿದ್ದಾರೆ. ಇನ್ನು ಸ್ವರೂಪ್ ತಾಯಿ ನ್ಯೂಸ್ 18 ಜೊತೆ ಮಾತನಾಡಿದ್ದಾರೆ. ಹಾಗಿದ್ರೆ ಏನು ಹೇಳಿದ್ರು ಬನ್ನಿ ಕೇಳ್ತಾ ಹೋಗೋಣ. ಸ್ವರೂಪ್ ಅವರ ತಾಯಿಯವರು ನಮ್ಮ ಜೊತೆ ಇದ್ದಾರೆ. ಅವರು ಯಾವ ರೀತಿ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದ ಅಮ್ಮ, ನಿಮ್ಮ ಮಗನಿಗೆ ಇವತ್ತು ಟಿಕೆಟ್ ಸಿಕ್ಕಿದೆ, ಯಾವ ರೀತಿ ನಿಮಗೆ ಹರ್ಷ ಆಗಿದೆ ಅಮ್ಮ, ಮೊದಲ ರಿಯಾಕ್ಷನ್? ಸನ್ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು, ರೇವಣ್ಣವರು, ಭವನಕ್ಕ ಎಲ್ಲರೂ ಸೇರಿ ಮನೆಯವರು ತೀರ್ಮಾನ ಮಾಡಿಕೊಂಡೇ ಟಿಕೆಟ್ ಕೊಟ್ಟಿದ್ದಾರೆ. ಖಂಡಿತ ಅವ್ರು ನಮ್ಮನ್ನು ಕೈ ಬಿಡಲ್ಲ. ನಮ್ಮನೆಯವರು ಕೂಡ ಮರಣ ಹೊಂದಿದ್ದಾರೆ. ತಬ್ಬಲಿ ಮಗನಾದ ನನ್ನ ಮಗನೂ ಕೂಡ ರಾಜಕೀಯದಲ್ಲಿ ಬರಬೇಕು ಅನ್ನೋ ಆಸೆ ಇಟ್ಕೊಂಡು ಮಾಡ್ತಾ ಇದ್ದಾನೆ, ಅವ್ರ ತಂದೆಯಂತೆ ಅವನು ಕೂಡ. ಅದರಿಂದ ಖಂಡಿತ ಅವರೆಲ್ಲ ಒಗ್ಗಟ್ಟಿನಿಂದ ಮಾಡಿ ನನ್ನ ಮಗನ ಗೆಲ್ಲಿಸಿ ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡ್ತೀವಿ, ರೇವಣ್ಣವ್ರನ್ನ ಮಿನಿಸ್ಟರ್ ಮಾಡ್ತೀವಿ, ಖಂಡಿತ ಇದಕ್ಕೆ ಹೋರಾಟ ಮಾಡೇ ಮಾಡಿ. ನಿಮ್ಮ ಮನೆಯವರು 6 ಬಾರಿ ಹಾಸನ ವಿಧಾನಸಭಾ ಕ್ಷೇತ್ರದಿಂದ ಸ್ಪರ್ಧೆ ಮಾಡಿದ್ರು, 4 ಬಾರಿ ಸರಳ ಸಜ್ಜಿಕೆಯಿಂದ ಹಾಸನವನ್ನು ಆಡಳಿತ ನಡೆಸಿದ್ರು, ಇವಾಗ ನಿಮ್ಮ ಮಗ ಕೂಡ ಅದೇ ರೀತಿಯಲ್ಲಿ ನಡೆದಿದೆ ಎಂಬ ವಿಶ್ವಾಸ ನಿಮಗಿದೆಯಾ? ಖಂಡಿತ ಇದೆ. ಅವನು ಅವ್ರ ತಂದೆ ಇದ್ದಾಗಲೇ ಜಟ್ಮಿ ಮೆಂಬರ್ ಆಗಿದ್ದ, ರೇವಣ್ಣ ಅವ್ರ ಮಾರ್ಗದರ್ಶನದಲ್ಲಿ ಉಪಾಧ್ಯಕ್ಷರು ಮಾಡಿದ್ರು, ಮುಂದಕ್ಕೆ ಅವರೇ ನನ್ನ ಮಗನ ಬೆಳೆಸ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ನಾವು ನಮ್ಮ ಪಕ್ಷನ ಅಧಿಕಾರಕ್ಕೆ ತರ್ತೀವಿ, ಕುಮಾರಸ್ವಾಮಿನ ಮುಖ್ಯಮಂತ್ರಿ ಮಾಡೇ ಮಾಡ್ತೀವಿ, ರೇವಣ್ಣ ಅವ್ರನ್ನ ಮಿನಿಸ್ಟರ್. ಹಾಸನ ಜನತೆ ನಮ್ಮ ಮಗನ ಯಾವತ್ತು ತಬ್ಲಿ ಮಗ ಅಂತ ತಿಳ್ಕೊಂಡು ಅವನಿಗೆ ಸಹಕಾರ ಮಾಡಬೇಕು ಅಂತ ಈ ಜನಗಳಲ್ಲಿ ನಾವು ಖಂಡಿತ ಹಾಸನದ ಜನತೆಯಲ್ಲಿ ಕೇಳ್ಕೊತೀನಿ ಸರ್. ನಿಮ್ಮ ಮಗನ ಎದುರುಗಡೆ BJP ಶಾಸಕರು ಒಂದು ಸವಾಲು ಹಾಕ್ತಾರೆ, ಆದರೂ ಕೂಡ ನಿಮ್ಮ ಮಗನವರು ಎಲ್ಲೂ ಕೂಡ ಆ ಶಾಸಕರ ವಿರುದ್ಧವಾಗಿ ಮಾತಾಡಲ್ಲ. ನೀವು ಗಮನಿಸಿದಂತೆ ಈ ರಾಜಕೀಯ ವಿಶ್ಲೇಷಣೆ ಯಾವ ರೀತಿ ಮಾಡ್ತೀರಾ ಸರ್? ಖಂಡಿತ ಈಗಿನ ಹಾಸನದ ಜನತೆಗಳು ಹಣ ಬಲ ಅವೇನು ನೋಡಲ್ಲ ಸರ್. ಪ್ರೀತಿ ವಿಶ್ವಾಸ, ಮನೆಗೆ ಬಂದರೆ ಒಂದು ಪ್ರೀತಿ ವಿಶ್ವಾಸ ತೋರಿಸ್ಬೇಕು, ಅದು ಮುಖ್ಯ ಸರ್. ಮನೆಯಲ್ಲಿ ಬರೀ ಹಣ ಬಲದಿಂದ ಜನಬಲದಿಂದ ಹಾಸನ ಜನತೆನ ಕೊಳ್ಳೋಕ್ಕಾಗಲ್ಲ. ಅವರು ಪ್ರೀತಿ ವಿಶ್ವಾಸಕ್ಕೆ ಜನ ನಮಗೆ ಸಹಕಾರ ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ ಸರ್. ರೇವಣ್ಣನವರ ನೀವು ಭೇಟಿ ಮಾಡ್ತೀರಾ, ಅವ್ರು ನಿಮ್ಮ ಮಗನ ಪರವಾಗಿ ಅವ್ರ ಜೊತೆ ಮಾತಾಡ್ತೀರಾ, ಯಾವ ರೀತಿಯ ಅವ್ರನ್ನ ಯಾವ ರೀತಿ ಕನ್ವೆ ಮಾಡೋಕ್ಕೆ ಇಷ್ಟಪಡ್ತೀರಾ? ಇಲ್ಲ ಸರ್, ಅವ್ರ ಮನೆಗೆ ಹೋಗೇ ಹೋಗ್ತೀವಿ, ಖಂಡಿತ ಕೇಳ್ಕೊತೀವಿ, ಮಾಡೇ ಮಾಡ್ತಾರೆ ಅನ್ನೋ ನಂಬಿಕೆ ಇದೆ. ಖಂಡಿತ ಹೋಗಿ ನಾವು ಇದು ಮಾಡ್ತೀವಿ ಸರ್. ಮನೆ ಮನೆ ಮಕ್ಕಳಂಗೆ ಇದ್ದೀವಿ, ಅವ್ರ ಮನೆಯಲ್ಲೂ ನಾವು ಹೋಗೇ ಹೋಗ್ತೀವಿ ಸರ್, ಕೇಳ್ಕೊತೀವಿ. ಇದಿಷ್ಟು ಸ್ವರೂಪ್ ಅವರು ಮತ್ತು ಸ್ವರೂಪ್ ಅವರ ತಾಯಿಯವರ ಮಾತು. ನಾವು ಹಾಸನದಲ್ಲಿ ರೇವಣ್ಣವರ ವಿರುದ್ಧವಾಗಿ ಯಾವುದೇ ರೀತಿಯಾದ ಕೆಲಸಗಳಾಗಲ್ಲ, ಅವರನ್ನು ಒಟ್ಟುಗೂಡಿಸಿಕೊಂಡು ಕೆಲಸವನ್ನು ಮಾಡ್ತೀವಿ. ಅವರು ಕೂಡ ನಾವು ಕೂಡ ಅವರ ಮನೆಯ ಮಕ್ಕಳಂತೆ ಬೆಳೆದಿದ್ದೀವಿ. ಆದ್ದರಿಂದ ಈ ಎಲ್ಲ ಗೊಂದಲಕ್ಕೆ ಇನ್ನೇನು ಕೆಲವೇ ದಿನಗಳಲ್ಲಿ ಅವರ ಮನೆಗೆ ಹೋಗಿ ಕೂತು ಚರ್ಚೆ ಮಾಡುವ ಮುಖಾಂತರವಾಗಿ ನಾವು ತೆರೆ ಇಳ್ತೀವಿ ಎಂಬಂಥ ವಿಶ್ವಾಸವನ್ನು ವ್ಯಕ್ತಪಡಿಸಿರ್ತಕ್ಕಂಥದ್ದು. ಕೃಷ್ಣಮೂರ್ತಿ, ನ್ಯೂಸ್ 18, ಹಾಸನ. ಯಾದಗಿರಿಯಲ್ಲಿ ಡಾಕ್ಟರ್ ಎ ಬಿ ಮಾಲ್ಕರೆಡ್ಡಿಗೆ ಜೆಡಿಎಸ್ ಟಿಕೆಟ್ ಬಹುತೇಕ ಫಿಕ್ಸ್ ಎನ್ನಲಾಗ್ತಾ ಇದೆ. ಯಾದಗಿರಿ ಕ್ಷೇತ್ರದಿಂದ ಜೆಡಿಎಸ್ ಅಭ್ಯರ್ಥಿಯಾಗಿ ಮಾಲ್ಕರೆಡ್ಡಿ ಸ್ಪರ್ಧೆ ಮಾಡುವುದು ಬಹುತೇಕ ನಿಚ್ಚಳವಾಗಿದೆ. ಕಾಂಗ್ರೆಸ್ ಟಿಕೆಟ್ ಕೈತಪ್ಪಿದ ಹಿನ್ನೆಲೆ ಬಂಡಾಯ ಬಿದ್ದಿದ್ದ ಮಾಲ್ಕರೆಡ್ಡಿ ಜೆಡಿಎಸ್ನತ್ತ ಮುಖ ಮಾಡಿದ್ದಾರೆ. ಈಗಾಗಲೇ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಜೊತೆಗೆ ಚರ್ಚೆ ನಡೆಸಿದ್ದು, ಸಾಮಾಜಿಕ ಜಾಲತಾಣದಲ್ಲಿ ಜೆಡಿಎಸ್ ಅಭ್ಯರ್ಥಿ ಅಂತ ಚರ್ಚೆ ನಡೀತಾ ಇದೆ. ಜೆಡಿಎಸ್ ಮುಖಂಡ ಹನುಮೇಗೌಡ ಬೀರನ್ಕಲ್ ಸೇರಿದಂತೆ 3 ಜೆಡಿಎಸ್ ಟಿಕೆಟ್ ಪಡೆಯೋದಕ್ಕೆ ತೀವ್ರ ಲಾಭಿ ನಡೆಸಿದ್ದು, ಬಂಡಾಯ ಆಗದಂತೆ ತಡೆಯುವ ಯತ್ನ ಕೂಡ ನಡೀತಾ ಇದೆ. ಬ್ರೇಕ್ ಆದ್ಮೇಲೆ ಮತ್ತೆ ಕಂಪ್ಲೀಟ್ ನ್ಯೂಸ್ಗೆ ಸ್ವಾಗತ. ಲಿಂಗಾಯತ ಸಮುದಾಯದ ಬಗ್ಗೆ ಪೋಸ್ಟ್ ವೈರಲ್ ವಿಚಾರಕ್ಕೆ ಸಂಬಂಧಪಟ್ಟಂತೆ, ಲಿಂಗಾಯತ ಸಮುದಾಯದ ಬಗ್ಗೆ CT ರವಿ ಹೇಳಿಕೆ ಎಂದು ವೈರಲ್ ಮಾಡಿದಂಥದ್ದು ಪೋಸ್ಟ್ ಮಾಡಿದಂಥ ಹರೀಶ್ ಬಂಧನವಾಗಿದೆ. ಇನ್ನು ಚಿಕ್ಕಮಗಳೂರಿನಲ್ಲಿ ಕ್ಷಮೆಯಾಚನೆ ಕೂಡ ಮಾಡಿದ್ದಾರೆ ಹರೀಶ್. ಪೊಲೀಸ್ ಠಾಣೆ ಮುಂದೆ CT ರವಿ ಬಗ್ಗೆ ಕ್ಷಮೆಯನ್ನು ಕೇಳಿದ್ದಾರೆ. CT ರವಿಗೆ ಪೊಲೀಸ್ ಠಾಣೆ ಮುಂದೆ BJP ಕಾರ್ಯಕರ್ತರಿಂದ ಕಾಂಗ್ರೆಸ್ಗೆ ಧಿಕ್ಕಾರ ಕೂಡ ಘೋಷಣೆ ಮಾಡಲಾಯಿತು. ಇದನ್ನು ಮುಂದುವರಿಸೋದು ಬೇಡ, ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ದಾರೆ ಹರೀಶ್. ಲಿಂಗಾಯತ ಸಮುದಾಯದ ಬಗ್ಗೆ CT ರವಿ ಹೇಳಿದ್ದಾರೆ ಅಂತ ನಕಲಿ ಪೋಸ್ಟನ್ನು ವೈರಲ್ ಮಾಡಿದ್ದ ಹರೀಶ್. ದಾವಣಗೆರೆ ಮೂಲದ ಕಾಂಗ್ರೆಸ್ ಕಾರ್ಯಕರ್ತ ಹರೀಶ್ ಬಂಧನ ಆಗಿತ್ತು. ಸೊ ಹರೀಶ್ ಮೂಲತಃ ಚಿಕ್ಕಮಗಳೂರು ತಾಲೂಕಿನ ನಿವಾಸಿಯಾಗಿದ್ದಾರೆ. ದಾವಣಗೆರೆ ಜಿಲ್ಲಾ ಕಾಂಗ್ರೆಸ್ IT ವಿಭಾಗದ ಕಾರ್ಯಕರ್ತನಾಗಿದ್ದ. ಚಿಕ್ಕಮಗಳೂರು ನಗರದ ಬಸವನಹಳ್ಳಿ ಠಾಣೆ ಪೊಲೀಸರಿಂದ ಹರೀಶ್ ಬಂಧನವಾಗಿತ್ತು. ಸೊ ಇದೇ ಸಂದರ್ಭದಲ್ಲಿ ಕ್ಷಮೆ ಕೂಡ ಯಾಚನೆ ಮಾಡಿದ್ದಾರೆ. ಇದೆಲ್ಲ ಬೇಡ, ಮುಂದುವರಿಸೋದು ಬೇಡ, ತಪ್ಪಾಗಿದೆ ಅಂತ ಹೇಳ್ಬಿಟ್ಟು ಕ್ಷಮೆಯನ್ನು ಕೇಳಿದ. ಸಭೆ ಹೆಂಗ್ ಬಲ ಇದೆ, ಹಂಗೆ ಏಸಿಗೂ ಬಲ ಇದೆ.
ಆಗಲ್ಲ ಬೆಳಗಾವಿಯಲ್ಲಿ ರಮೇಶ್ ಜಾರಕಿಹೊಳಿ ಪಕ್ಷಾಂತರದಿಂದ ಕಾಂಗ್ರೆಸ್ಗೆ ಸ್ವಲ್ಪ ಪ್ರಮಾಣದಲ್ಲಿ ನಷ್ಟ ಉಂಟಾಗಿತ್ತು ಇದೀಗ ಲಕ್ಷ್ಮಣ ಸವದಿಯನ್ನ ಸೆಳೆಯುವಲ್ಲಿ ಕಾಂಗ್ರೆಸ್ ಯಶಸ್ವಿಯಾಗಿದೆ ಇದರ ಅಸಲಿ ಲೆಕ್ಕಾಚಾರ ಏನು ಬನ್ನಿ ನೋಡ್ತಾ ಹೋಗೋಣ ನಿನ್ನೆ ಮುನ್ನುಡಿ ಇಂದು ಮುಂದಡಿ ರಾಮಪಕ್ಷಕ್ಕೆ ಲಕ್ಷ್ಮಣ ಬಾಣ ನಿನ್ನೆಯಷ್ಟೇ ಬೆಂಬಲಿಗರ ಸಭೆಯಲ್ಲಿ ಸಿದ್ದರಾಮಯ್ಯ ಪರ ಮಾತಾಡಿ ಬಿಜೆಪಿ ವಿರುದ್ಧ ಗುಡುಗಿದ್ದ ಸವದಿ ಇಂದು ಕೈ ಹಿಡಿದೇ ಬಿಟ್ರು ಸೇರ್ಪಡೆಗೂ ಮುನ್ನ ಒಂದಷ್ಟು ದೃಶ್ಯ ರಾಜಕಾರಣ ನಡೆಯಿತು ಬೆಳಗಾವಿಯಿಂದ ಬಂದವರೇ ಸೀದಾ ಸಿದ್ದರಾಮಯ್ಯ ಮನೆಗೆ ಹೋದ ಸವದಿ ತಮ್ಮ ನಿರೀಕ್ಷೆ ಮತ್ತು ಆತಂಕಗಳ ಕುರಿತು ಹೇಳಿಕೊಂಡರು ಈ ಚರ್ಚೆಗೆ ಸವದಿ ಕರೆದುಕೊಂಡು ಬಂದವರು ಖುದ್ದು ಡಿಕೆ ಅನ್ನೋದು ವಿಶೇಷ ಕ್ಷೇತ್ರದ ಅಭಿವೃದ್ಧಿಗೆ ಮನ್ನಣೆ ಬೆಳಗಾವಿ ಕಾಂಗ್ರೆಸ್ನಲ್ಲಿ ಮಣೆ ಅಥಣಿ ಕ್ಷೇತ್ರದಲ್ಲಿ ಬಂಡಾಯ ಎದುರಾಗದಂತೆ ಸಂಧಾನ ಸಭೆ ಮಾಡಬೇಕು ಸ್ಥಳೀಯ ನಾಯಕರಾದ ಸತೀಶ್ ಜಾರಕಿಹೊಳಿ ಹಾಗೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೂಲಕ ಬಂಡಾಯ ಶಮನ ಮಾಡಬೇಕು ಕಾಂಗ್ರೆಸ್ ಅಧಿಕಾರಕ್ಕೆ ಬಂದರೆ ಸಚಿವ ಸ್ಥಾನ ನೀರಾವರಿ ಯೋಜನೆಗೆ ಹೆಚ್ಚಿನ ಅನುದಾನ ಕಾಂಗ್ರೆಸ್ ಪಕ್ಷದಲ್ಲಿ ಸ್ಥಾನಮಾನ ಕೊಡಬೇಕು ಎಂದು ಷರತ್ತು ವಿಧಿಸಿದ್ದಾರೆ ಎನ್ನಲಾಗಿದೆ ಅಥಣಿ ಕ್ಷೇತ್ರದಿಂದ ಕಾಂಗ್ರೆಸ್ ಪಕ್ಷದಿಂದ ಸ್ಪರ್ಧೆ ಮಾಡ್ತೀನಿ ಗೆದ್ದು ಬಂದ ಮೇಲೆ ಅಥಣಿ ಕ್ಷೇತ್ರಕ್ಕೆ ನೀರಾವರಿ ಇಲಾಖೆಗೆ ಹೆಚ್ಚಿನ ಅನುದಾನ ಕೊಡಬೇಕು ನೀರಾವರಿ ಮಾಡಬೇಕು ಅಂತಕ್ಕಂತ ಡಿಮಾಂಡ್ ಇಟ್ಟರು ಬಿಜೆಪಿ ಸದಸ್ಯತ್ವ ಹಾಗೂ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ನೀಡಿ ಕಾಂಗ್ರೆಸ್ ಸೇರಿದ ಲಕ್ಷ್ಮಣ ಸವದಿಯನ್ನ ಕಾಂಗ್ರೆಸ್ ನಾಯಕರು ಸ್ವಾಗತಿಸಿದ್ದಾರೆ ಕರ್ನಾಟಕದಲ್ಲಿ ಕಾಂಗ್ರೆಸ್ಗೆ ಬಲ ಬಂದಂತೆ ಎಂದು ಬಣ್ಣಿಸಿದ್ದಾರೆ ಸವದಿ ಸೇರ್ಪಡೆಗೂ ಮುನ್ನ ಎಂಬಿ ಪಾಟೀಲ್ ಬಸವರಾಜ ರಾಯರೆಡ್ಡಿ ಅಶೋಕ್ ಪಟ್ಟಣ್ ಎಂಎಲ್ಸಿ ಚನ್ನರಾಜ ಹಟ್ಟಿಹೊಳಿ ಸೇರಿದಂತೆ ಹಲವರ ಸಭೆ ನಡೆಸಲಾಗಿದೆ ಲಕ್ಷ್ಮಣ ಸವದಿ ಅವರು ನಮ್ಮ ಕುಟುಂಬದ ಸದಸ್ಯರಾಗಲಿಕ್ಕೆ ಒಪ್ಪಿದ್ದಾರೆ ಸ್ವಇಚ್ಛೆಯಿಂದ ಒಪ್ಪಿದ್ದಾರೆ ಸೀನಿಯರ್ ಲೀಡರ್ ಅವರು ಕಾಂಗ್ರೆಸ್ ಬರ್ತಾ ಇರೋದ್ರಿಂದ ನಮ್ಮ ಪಕ್ಷಕ್ಕೆ ಶಕ್ತಿ ಬರ್ತದೆ ನನ್ನನ್ನು ಗೌರವಯುತವಾಗಿ ನಡೆಸಬೇಕು ನನ್ನ ಕ್ಷೇತ್ರದ ಅಭಿವೃದ್ಧಿ ಮಾಡಬೇಕು ಅಷ್ಟೇ ಡಿಮ್ಯಾಂಡ್ ಎಲ್ಲ ನಾಯಕರ ಜೊತೆ ಮಾತಾಡಿದಾರ ನಮ್ಮ ಜೊತೆ ಮಾತಾಡಿದಾರೆ ಜಿಲ್ಲಾ ನಾಯಕರ ಜೊತೆ ರಾಜ್ಯ ಮಟ್ಟದ ನಾಯಕರ ಜೊತೆ ಮಾತಾಡೋರು ಎಲ್ಲ ಕಡೆ ಮಾತಾಡಿದ್ದಾರೆ ಖಂಡಿತವಾಗಿ ಆಗ್ತದೆ ಅವರು ಒಬ್ಬರು ನಾಯಕರಿದ್ದಾರೆ ಸೊ ಅವರು ಮಂತ್ರಿಯಾಗಿ ಡಿಸಿಎಂ ಆಗಿ ಕೆಲಸ ಮಾಡಿದ್ದಾರೆ ಖಂಡಿತವಾಗಿ ಲಾಭ ಆಗೇ ಆಗುತ್ತೆ ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷಕ್ಕೆ ಶಕ್ತಿ ಆಗೇ ಆಗುತ್ತೆ ಅದರಲ್ಲೇನು ಸಂಶಯನೇ ಇಲ್ಲ ಲಕ್ಷ್ಮಣ ಸವದಿ ಕಾಂಗ್ರೆಸ್ ಸೇರ್ಪಡೆಗೆ ಬಿಜೆಪಿ ಸಾಮಾನ್ಯವಾಗಿ ಆಕ್ರೋಶ ವ್ಯಕ್ತವಾಗಿದೆ ಭವಿಷ್ಯ ಅರಸಿ ಹೋಗಿದ್ದಾರೆ ಅಂತ ಸಿಎಂ ಹೇಳಿದ್ರೆ ಸವದಿ ವಿಶ್ವಾಸಘಾತುಕ ಎಂದು ರೇಣುಕಾಚಾರ್ಯ ಹೇಳಿದ್ದಾರೆ ಸಭೆ ಮಾಡಿ ನಿರ್ಣಯ ಮಾಡ್ತೀನಿ ಅಂತ ಹೇಳಿದ್ದಾರೆ ಮಾಡಿದ್ದಾರೆ ಬಹಳ ದುಃಖ ಆಗ್ತದೆ ನಮಗೆ ನಮ್ಮ ಜೊತೆಗೆ ಅತ್ಯಂತ ಒಡನಾಟ ಇರುವಂಥವ್ರು ಒಂದೊಂದ್ಸತಿ ರಾಜಕೀಯ ಸನ್ನಿವೇಶದಲ್ಲಿ ಆಗ್ತವಿವೆಲ್ಲ ಸೌದಿಯವರಿಗೆ ಭಾರತೀಯ ಜನತಾ ಪಾರ್ಟಿಯಲ್ಲಿ ಎಲ್ಲ ಮಹತ್ವವನ್ನು ನಾವು ಕೊಟ್ಟಿದ್ದೇವೆ ಈ ಪಾರ್ಟಿ ಅವರನ್ನು ಉಪಮುಖ್ಯಮಂತ್ರಿಯನ್ನಾಗಿಯೂ ಮಾಡಿತ್ತು ಕಾಂಗ್ರೆಸ್ ಪಾರ್ಟಿ ಯೂಸ್ ಅಂಡ್ ಥ್ರೋ ಪಾರ್ಟಿ ಸವದಿ ಕೈ ಸೇರ್ಪಡೆ ಸಹಜವಾಗಿಯೇ ರಮೇಶ್ ಜಾರಕಿಹೊಳಿಗೆ ಟೆನ್ಷನ್ ಹೆಚ್ಚಿಸಿದಂತಿದೆ ಹಠ ಮಾಡಿ ಆಪ್ತನಿಗೆ ಟಿಕೆಟ್ ಕೊಡಿಸಿರೋ ಸಾಹುಕಾರ್ ದಿಢೀರ್ ಅಥಣಿಗೆ ದೌಡಾಯಿಸಿದ್ದಾರೆ ಅಥಣಿ ಹೊರವಲಯದಲ್ಲಿ ಸಭೆ ಮಾಡಿ ಮುಂದಿನ ರಣತಂತ್ರಗಳ ಬಗ್ಗೆ ಚರ್ಚೆ ಮಾಡಿದ್ದಾರೆ ಪದಾಧಿಕಾರಿಗಳನ್ನ ಮುಖಂಡರನ್ನ ಶಿವನಿ ಕಲ್ಯಾಣ ಮಂಟಪದಲ್ಲಿ ಬಿಜೆಪಿ ಪಕ್ಷದ ವತಿಯಿಂದ ಸಭೆಯನ್ನು ಕರೆಯಲಾಗಿದೆ ಆ ಸಭೆಗೆ ಬರ್ತಾ ಇದ್ದಾರೆ ಅವು ನಾವು ಕೂಡಿಕೊಂಡು ಸಾಕಷ್ಟು ಕಾಮಗಾರಿಗಳನ್ನು ಮಾಡಿದ್ದೀವಿ ಅದನ್ನು ಇಟ್ಟುಕೊಂಡು ನಾವು ಜನ ಮುಂದೆ ಚುನಾವಣೆಯನ್ನು ಎದುರಿಸ್ತೀವಿ ಸವದಿ ಕಾಂಗ್ರೆಸ್ ಸೇರ್ಪಡೆಯೊಂದಿಗೆ ಬೆಳಗಾವಿ ರಾಜಕಾರಣ ಮತ್ತೊಮ್ಮೆ ಮುನ್ನೆಲೆಗೆ ಬಂದಿದ್ದು ರಾಜ್ಯ ರಾಜಕಾರಣದ ದಿಕ್ಕು ಬದಲಿಸುತ್ತಾ ಕಾದು ನೋಡಬೇಕು ಬ್ಯೂರೋ ರಿಪೋರ್ಟ್ ನ್ಯೂಸ್ 18 ಲಕ್ಷ್ಮಣ್ ಸವದಿ ಕಾಂಗ್ರೆಸ್ ಸೇರಿದ್ದಕ್ಕೆ ರಮೇಶ್ ಜಾರಕಿಹೊಳಿ ಫುಲ್ ಖುಷಿ ಆಗಿದ್ದಾರಂತೆ ಲಕ್ಷ್ಮಣ್ ಸವದಿ ಪೀಡೆ ಇವತ್ತು ತೋಲಿಗೆ ಹೋಗಿದೆ ಅಂತ ರಮೇಶ್ ಜಾರಕಿಹೊಳಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪೀಡೆ ತೊಲಗಿರೋದ್ರಿಂದ ನನಗೆ ಬಹಳ ಸಂತೋಷವಾಗಿದೆ ರಮೇಶ್ ಜಾರಕಿಹೊಳಿ ಈ ರೀತಿಯಾದಂಥ ಹೇಳಿಕೆ ಕೊಟ್ಟಿದ್ದಾರೆ ಇವತ್ತು ಅಧಿಕೃತವಾಗಿ ಸವದಿ ಅವರು ಕಾಂಗ್ರೆಸ್ಗೆ ಸೇರ್ಪಡೆಯಾದರು ಇದೇ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಮೀಟಿಂಗ್ ಕೂಡ ಆಯಿತು ಅದಾದ ಬಳಿಕ ಜಾರಕಿಹೊಳಿ ಅವರು ಕೂಡ ತಮ್ಮ ಬೆಂಬಲಿಗರ ಜೊತೆ ಸಭೆ ಮಾಡಿದರು ಆ ಒಂದು ಸಭೆಯಲ್ಲಿ ಈ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಪೀಡೆ ಇತ್ತು ಪೀಡೆ ತೊಲಗಿತು ಅಂತ ಹೇಳಿಕೆಯನ್ನು ನೀಡಿದ್ದಾರೆ ಕಾರ್ಕಳದಲ್ಲಿ ಬಗೆಹರಿಯದ ಕಾಂಗ್ರೆಸ್ ಟಿಕೆಟ್ ಕಗ್ಗಂಟು ಅರ್ಜಿ ಹಾಕದ ಉದಯ್ ಕುಮಾರ್ ಶೆಟ್ಟಿಗೆ ಟಿಕೆಟ್ ನೀಡುವ ಸಾಧ್ಯತೆ ಇದೆಯಂತೆ ಕುತ್ತೆದಾರ ಮುನಿಯಾಲು ಉದಯ್ ಕುಮಾರ್ ಶೆಟ್ಟಿಗೆ ಟಿಕೆಟ್ ನೀಡೋ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ
ಈ ಹಿಂದೆ ಕಮಿಷನರ್ ಆರೋಪ ತಳ್ಳಿಹಾಕಿದ್ದ ಮುನಿಯಾಲು, ಶೇಕಡಾ 40%ರಷ್ಟು ಕಮಿಷನ್ ಸರ್ಕಾರ ಎಂದಿದ್ದ ಕಾಂಗ್ರೆಸ್, ಕಾಂಗ್ರೆಸ್ ನಾಯಕರ ಆರೋಪ ತಳ್ಳಿಹಾಕಿದ್ದವರಿಗೆ ಈಗ ಟಿಕೆಟ್ ನೀಡುವ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಬಿಜೆಪಿ ಪರವಾಗಿದ್ದವರಿಗೆ ಟಿಕೆಟ್ ನೀಡಬಾರದು ಅಂತ ಕಾಂಗ್ರೆಸ್ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಕಾರ್ಕಳದಲ್ಲಿ ಕಾಂಗ್ರೆಸ್ ಕಗ್ಗಂಟು ಬಹಳಷ್ಟು ಜೋರಾಗ್ತದೆ. ಟಿಕೆಟ್ ಕಗ್ಗಂಟು ಅರ್ಜಿ ಹಾಕದ ಉದಯ್ ಕುಮಾರ್ ಶೆಟ್ಟಿಗೆ ಟಿಕೆಟ್ ನೀಡುವಂತಹ ಸಾಧ್ಯತೆ ಇದೆ ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಲಿಕ್ಕರ್ ಪಾಲಿಸಿ ಸ್ಕ್ಯಾಮ್ನ ಉರುಳು ಈಗ ದೆಹಲಿ ಸಿಎಂ ಅರವಿಂದ್ ಕೇಜ್ರಿವಾಲ್ ಕೊರಳಿಗೂ ಸುತ್ತಿಕೊಂಡಿದೆ. ಈಗಾಗಲೇ ಕೇಜ್ರಿವಾಲ್ ಸಂಪುಟದಲ್ಲಿ ಸಚಿವರಾಗಿದ್ದವರು ಜೈಲು ಸೇರಿದಂತಹ ಬೆನ್ನಲ್ಲೇ ಕೇಜ್ರಿವಾಲ್ಗೂ ಕೂಡ ಸಮನ್ಸ್ ನೀಡಿರೋದು ಬಹಳಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. ದೆಹಲಿ ಸಿಎಂ ಕೊರಳಿಗೆ ಲಿಕ್ಕರ್ ಸ್ಕ್ಯಾಮ್, ವಿಚಾರಣೆಗೆ ಬರುವಂತೆ ಸಿಬಿಐ ನೋಟಿಸ್. ಆಮ್ ಆದ್ಮಿ ಪಕ್ಷದ ಸಂಸ್ಥಾಪಕ ಹಾಗೂ ದೆಹಲಿ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ ಅವರಿಗೂ ಲಿಕ್ಕರ್ ಸ್ಕ್ಯಾಮ್ ಉರುಳು ಸುತ್ತಿಕೊಂಡಿದೆ. ಬಹುಕೋಟಿ ಹಗರಣದ ಆರೋಪಕ್ಕೆ ಸಂಬಂಧಿಸಿದಂತೆ ಅರವಿಂದ್ ಕೇಜ್ರಿವಾಲ್ಗೆ ಸಿಬಿಐ ಸಮನ್ಸ್ ನೀಡಿದೆ. ನವೆಂಬರ್ 17, 2021 ದೆಹಲಿ ಆಮ್ ಆದ್ಮಿ ಸರ್ಕಾರ ಹೊಸ ಲಿಕ್ಕರ್ ಪಾಲಿಸಿಯನ್ನ ಜಾರಿಗೆ ತಂದಿತ್ತು. ಇದರ ಅನ್ವಯ 849 ಮದ್ಯ ಮಾರಾಟ ಮಳಿಗೆಗೆ ಅನುಮತಿಯನ್ನ ನೀಡಲಾಗಿತ್ತು. ಆದರೆ ಈ ಬಗ್ಗೆ ಸಾಕಷ್ಟು ಭ್ರಷ್ಟಾಚಾರ ಆರೋಪ ಕೇಳಿ ಬಂದಿತ್ತು. ಅಲ್ಲದೆ ಧಾರ್ಮಿಕ ಹಾಗೂ ಸಾಮಾಜಿಕ ಗುಂಪುಗಳು ಕೂಡ ಈ ಪಾಲಿಸಿಯನ್ನ ವಿರೋಧಿಸಿದ್ದವು. ಅಲ್ಲದೆ ಜುಲೈ 8, 2022 ಈ ಪಾಲಿಸಿ ಪ್ರೈಮ್ ಆಫೀಸಿ 1991 ಜಿಎನ್ಸಿಟಿಡಿ ಕಾಯ್ದೆಯನ್ನ ಉಲ್ಲಂಘಿಸುತ್ತೆ ಅಂತ ದೆಹಲಿ ಮುಖ್ಯ ಕಾರ್ಯದರ್ಶಿ ವರದಿಯನ್ನ ದೆಹಲಿ ಉಪರಾಜ್ಯಪಾಲರಿಗೆ ಸಲ್ಲಿಸಿದ್ರು. ಬಳಿಕ ತನಿಖೆಗೆ ಆದೇಶವನ್ನು ಲೆಫ್ಟಿನೆಂಟ್ ಗವರ್ನರ್ ನೀಡಿದ್ರು. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಫೆಬ್ರವರಿ 26, 2023 ದೆಹಲಿ ಉಪಮುಖ್ಯಮಂತ್ರಿ ಮನೀಷ್ ಸಿಸೋಡಿಯಾರನ್ನ ಸಿಬಿಐ ಬಂಧಿಸಿತ್ತು. ಇದರ ಬೆನ್ನಲ್ಲೇ ಈ ಪಾಲಿಸಿಗೆ ಅನುಮತಿ ನೀಡಿದ ಮುಖ್ಯಮಂತ್ರಿ ಅರವಿಂದ್ ಕೇಜ್ರಿವಾಲ್ರನ್ನು ವಿಚಾರಣೆ ನಡೆಸಬಹುದು ಅನ್ನೋ ಅನುಮಾನಗಳು ಮೂಡಿ ಬಂದಿತ್ತು. ಈಗ ಕೇಜ್ರಿವಾಲ್ಗೂ ನೋಟಿಸ್ ನೀಡಲಾಗಿದ್ದು ಸಂಕಷ್ಟ ಎದುರಾಗಿದೆ. ಬ್ಯೂರೋ ರಿಪೋರ್ಟ್, ನ್ಯೂಸ್18. ಮುಂಬೈನಲ್ಲಿ ಅಂಬೇಡ್ಕರ್ ಜಯಂತಿ ಆಚರಣೆ ವೇಳೆ ವಿದ್ಯುತ್ ಶಾಕ್ ಹೊಡೆದು ಇಬ್ಬರು ಸಾವನ್ನಪ್ಪಿದ್ದಾರೆ. ಈ ಒಂದು ದೃಶ್ಯ ಸಿಸಿಟಿವಿಯಲ್ಲಿ ಸೆರೆಯಾಗಿದ್ದು ಬೆಚ್ಚಿ ಬೀಳಿಸುವಂತಿದೆ. ಮೆರವಣಿಗೆಯಲ್ಲಿ ವಿದ್ಯುತ್ ತಂತಿ ತಗುಲಿ ಇಬ್ಬರು ಸಾವನ್ನಪ್ಪಿದ್ದಾರೆ. ಇವಿಷ್ಟು ಇವರಿಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ ನ್ಯೂಸ್ 18. ಜಾಲ ನಮ್ಮದು, ಬಲ ನಿಮ್ಮದು.